ಕ್ಷೇತ್ರದ ಅಭಿವೃದ್ಧಿಯಲ್ಲಿ ದೇಶದಲ್ಲೇ ನಂಬರ್ 1 ಸ್ಥಾನ ಪಡೆದಿದ್ದ ಪ್ರಾಮಾಣಿಕ ರಾಜಕಾರಣಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ದ ಆ ಧ್ರುವರಾಯನವರ ಹಠಾತ್ ಸಾವು ದುರದೃಷ್ಟಕರ ಎಂದು ದಶಾಂಶ ಜಿಲ್ಲಾ ಸಂಚಾಲಕರಾದಂತ ಆಲಗೂಡು ಡಾಕ್ಟರ್ ಚಂದ್ರಶೇಖರ್ ರವರು ಅಭಿಪ್ರಾಯವನ್ನು ಪಟ್ಟಿರುತ್ತಾರೆ आदर्श साले इंडिया नूरार अभिवृद्धि केस कार्य मुखपुर यहा संसद यारू किवे तक नोड़ इंत नो नमू भाला बेगे नोड़े कल सैडी अभिवृद्धि ब्राह्मणी इश् बेग नमी हो भाला दुख तरह यारे करली ना नोन ಕರ್ಸಿದೆ ಅಂತಂದ್ರೆ ತಪ್ಪಾಗಲಾರದು ಯಾಕಂತಂದ್ರೆ ಮನುಷ್ಯನ ಜೀವ ಕ್ಷಣ ಮಾತ್ರದಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ನಮಗೆ ಸಂಸದರಾಗಿ ಶಾಸಕರಾಗಿ ನಮ್ಮ ಕಣ್ಣ ಮುಂದೆ ಒಂದು 10 ನಿಮಿಷದಲ್ಲೇ ಅವರು ಇಲ್ಲ ಅನ್ನುವಂತ ಮಾತನ್ನ ಕೇಳಿದಾಗ ಬಹಳ ದುಃಖವಾಗ್ತಿದೆ ಇಂತ ಸಂದರ್ಭದಲ್ಲಿ ಇವರನ್ನ ನಾವು ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾದಂತ ರಾಜಕಾರಣಿ ಅಂತ ನಾವು ಕರೆಯಬಹುದು ಯಾಕಂತಂದ್ರೆ ಭ್ರಷ್ಟಾಚಾರ ರೈತವಾದವರು ಅತ್ಯಂತ ಪ್ರಾಮಾಣಿಕವಾಗಿ ಅಭಿವೃದ್ಧಿಶೀಲವಾಗಿ 8 ವಿಧಾನಸಭಾ ಕ್ಷೇತ್ರದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಸರಿ ಸಮಾನವಾಗಿ ಕಂಡಂತ ಮಹಾನ್ ವ್ಯಕ್ತಿ ಜೊತೆಗೆ ಅಭಿವೃದ್ಧಿಯಲ್ಲೂ ಕೂಡ ಈಗಾಗಲೇ ದೇಶದಲ್ಲಿ ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಸಂಸದ ಅಂತ ಹೇಳಿ ಇದೇ ಕೇಂದ್ರದಲ್ಲಿ ಹೆಸರು ಬಂದಿರತಕ್ಕಂತ ವ್ಯಕ್ತಿ ಯಾಕಂದ್ರೆ ಇವರು ಅಜಾತಶತ್ರು ಯಾವುದೇ ಪಕ್ಷಕ್ಕೂ ಪಕ್ಷಾತೀತವಾದಂತ ಅಜಾತಶತ್ರು ಅಂತಂದ್ರೂ ಕೂಡ ಇದು ತಪ್ಪಾಗಲಾರದು ಯಾಕಂದ್ರೆ ಇವರು ಇಡೀ ನಮ್ಮ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೇವಾದಂತ ಯಾವುದೇ ಕೆಲಸ ಕಾರ್ಯಗಳು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಯಾಕಂತಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮಾನತೆಗಳನ್ನು ಕಂಡು ಪ್ರತಿಯೊಂದು ವರ್ಗ ಧರ್ಮ ಎಲ್ಲ ಜಾತಿ ವರ್ಗ ಜನಾಂಗದವರು ಕೂಡ ಅತ್ಯುತ್ತಮವಾಗಿ ಪ್ರೀತಿ ವಾತ್ಸಲ್ಯದಿಂದ ಕಂಡಂತ ಮಹಾನ್ ಮಾನವತಾವಾದಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ ಯಾಕಂದ್ರೆ ತಾವೆಲ್ಲರೂ ನೋಡಿರಬಹುದು ಒಂದು ರಾಜಕಾರಣ ಅಂತಂದ್ರೆ ಹಣ ಆಸ್ತಿ ಮಾಡ್ಕೊಳ್ಳಲಿಕ್ಕೆ ಬರ್ತಕ್ಕಂತವನನ್ನು ನೂರಾರು ಜನ ನೋಡಿದೀವಿ ಆದರೆ ಇವತ್ತು ಕೂಡ ಅವರು ಯಾವುದೇ ರೀತಿ ಯಾರು ಕೂಡ ಇವರನ್ನ ಒಂದು ಕಪ್ಪುಚುಕ್ಕಿ ಇಲ್ಲದೆ ಶುದ್ಧವಾದಂತ ರಾಜಕಾರಣ ಮಾಡ್ಕೊಂಡ್ರೆ ಹೋಗಿರ್ತಕ್ಕಂತವರು ಇಂತ ವ್ಯಕ್ತಿಯನ್ನ ನಾವು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳುವಂಥದ್ರ ಮೂಲಕವಾಗಿ ಈ ರಾಜ್ಯದಲ್ಲಿ ತಾವು ನೋಡಿರ್ಬೋದು ನೂರಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮೂಲಕವಾಗಿ ಅನೇಕ ಸಂಸದರನ್ನು ನಾವು ನೋಡಿದ್ದೀವಿ 1950ರಿಂದಲೂ ಕೂಡ 10 ವರ್ಷದ ಸಾಧನೆಯಲ್ಲಿ 100 ವರ್ಷದ 10 ವರ್ಷ ಸಂಸದರಾಗಿ 100 ವರ್ಷದಲ್ಲಿ ಇರುವಂಥ ಇತಿಹಾಸ ಪುಟದಲ್ಲಿ ಉಳಿಯುವಂತಹ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಾವು ನೆನ್ಕೋಬೇಕಾಗಿದೆ ಯಾಕೆಂದರೆ ಪ್ರತಿಯೊಂದು ಹಂತದಲ್ಲೂ ಕೂಡ ತಾವು ನೋಡ್ತಾ ಇರ್ಬೋದು ಅವರ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಏನೆಲ್ಲವೂ ಮಾಡಿದರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು ಇದೆಲ್ಲವನ್ನೂ ಕೂಡ ನಾವು ಮುಂದಿನಿಂದಲೇ ಇವರೇ ವಿಚಾರವಾಗಿ ಮತ್ತೆ ನಾವು ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಇವರ ಒಂದು ಗುರುತು ಸಂಸದರಾಗಿ ಶಾಸಕರಾಗಿ ಈ ರಾಜ್ಯದಲ್ಲಿ ಕಂಡಂಥ ಮಹಾನ